ನಮಸ್ತೆ, ಎಕ್ಸಾಮ್ ವೇದ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಎಕ್ಸಾಮ್ ವೇದ ಯೂಟ್ಯೂಬ್ ಚಾನಲ್ ಕೆ ಎಸ್ ಎಕ್ಸಾಮ್, ಪಿ ಎಸ್ ಐ, ಪಿ ಸಿ, ಎಫ್ ಡಿ ಎ, ಎಸ್ ಟಿ ಎ, ಪಿ ಡಿ ಒ, ಈ ಎಲ್ಲ ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳನ್ನು ಪ್ರಸ್ತುತಪಡಿಸುತ್ತಾ ಬರುತ್ತಿದ್ದೇವೆ. ಈ ಹಿಂದೆ ನಾವು ದೆಹಲಿ ಸುಲ್ತಾನರು, ದೆಹಲಿ ಸುಲ್ತಾನರಲ್ಲಿ ಗುಲಾಮಿ ಸಂತತಿ, ಖಿಲ್ಜಿ ಸಂತತಿ ಬಗ್ಗೆ ಅಧ್ಯಯನವನ್ನು ಮಾಡಿದ್ದೆವು. ಈಗ ತುಘಲಕ್ ಸಂತತಿ ಬಗ್ಗೆ ನಾವು ನೋಡ್ತಾ ಹೋಗೋಣ. ದೆಹಲಿ ಸುಲ್ತಾನರಲ್ಲಿ ಪ್ರಮುಖರಾದಂಥ ಮೊದಲನೆಯದು ಗುಲಾಮಿ ಸಂತತಿ. 1806 ರಿಂದ 1890 ರವರೆಗೆ ಆಳ್ವಿಕೆ ಮಾಡ್ತಾ ಹೋಗ್ತಾರೆ. ಇಲ್ಲಿ ಗುಲಾಮಿ ಸಂತತಿಯ ಸ್ಥಾಪಕ ಕುತುಬುದ್ದೀನ್ ಐಬಕ್ನು ಕಾಣ್ತೇವೆ, ಇಲ್ತಮಷ್ನು ಕಾಣ್ತೇವೆ, ರಜಿಯಾ ಸುಲ್ತಾನ್ ಕಾಣ್ತೇವೆ. ಅನಂತರ ಈ ಕುತುಬುದ್ದೀನ್ ಐಬಕ್ ಪೋಲೋ ಆಟ ಆಡುವಾಗ ಸಾವನ್ನಪ್ತಾನೆ, ಅದನ್ನು ನಾವು ಸ್ಟಡಿ ಮಾಡ್ತಾ ಹೋಗಿದ್ವಿ. 1890ಕ್ಕೆ ಮುಗಿತಿದ್ದಂಕ್ಲೇ ನೆಕ್ಸ್ಟ್ ಖಿಲ್ಜಿ ಸಂತತಿ ಸ್ಥಾಪನೆ ಆಗುತ್ತೆ 1890ರಿಂದ 1320ರಲ್ಲಿ. ಇಲ್ಲಿ ಪ್ರಮುಖವಾಗಿ ಅಲ್ಲಾವುದ್ದೀನ್ ಖಿಲ್ಜಿಯ ಬಗ್ಗೆ ನಾವು ಅಧ್ಯಯನ ಮಾಡ್ತಾ ಹೋಗ್ತೀವಿ. ರಾಣಾ ರತನ್ ಸಿಂಗ್ನ ಬಗ್ಗೆ ಹಾಗೂ ಪದ್ಮಿನಿ ದೇವಿಯ ಬಗ್ಗೆ ನಾವು ನೋಡ್ತಾ ಹೋಗಿದ್ವಿ. ಈಗ ನೆಕ್ಸ್ಟು ಗುಲಾಮಿ ಸಂತತಿ ಆಯಿತು, ಖಿಲ್ಜಿ ಸಂತತಿ ಆಯಿತು, ನೆಕ್ಸ್ಟು ತುಘಲಕ್ ಸಂತತಿ. ತುಘಲಕ್ ಸಂತತಿ ಸ್ಥಾಪನೆ ಆಗಿದ್ದು 1320ರಿಂದ 1414ರವರೆಗೆ. ಇದು ತುಘಲಕ್ ಸಂತತಿ. ಗುಲಾಮಿ ಸಂತತಿ ಮೊದಲನೇದು, ಎರಡನೇದು ಖಿಲ್ಜಿ ಸಂತತಿ, ಮೂರನೇದು ತುಘಲಕ್ ಸಂತತಿ. ಹಾಗಾದರೆ ತುಘಲಕ್ ಸಂತತಿಯ ಪ್ರಮುಖ ಪ್ರಶ್ನೋತ್ತರಗಳನ್ನು ಇತ್ತೀಚೆಗೆ ಐ ಎ ಎಸ್ ಎಕ್ಸಾಮಿಂದ ಹಿಡಿದು ಪೊಲೀಸ್ ಕಾನ್ಸ್ಟೇಬಲ್ವರೆಗೆ ಕೇಳಲ್ಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳನ್ನು ಸಂಗ್ರಹಿಸಿ ಕೆಲವೊಂದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೋತ್ತರಗಳನ್ನು ಮಾತ್ರ ಹಾಕಿದ್ದೇನೆ. ಇನ್ನೂ ಹೆಚ್ಚಿನ ಪ್ರಶ್ನೋತ್ತರಗಳಿಗೆ ನೀವು ಕಾಮೆಂಟ್ ಮಾಡಿ ಹಾಗೂ ನೀವು ಬೇರೆ ಬೇರೆ ಪುಸ್ತಕಗಳನ್ನು ಓದಿ. ಅದರಲ್ಲಿ ಪ್ರಮುಖವಾದ ಪ್ರಶ್ನೆಗಳನ್ನು ನಾನು ಹಾಕ್ತಾ ಬಂದಿದ್ದೇನೆ. ಮೊದಲನೇದು ನೋಡಿ, ದೆಹಲಿಯ ಈ ಕೆಳಗಿನ ಸುಲ್ತಾನರಲ್ಲಿ ಯಾರು ಇತಿಹಾಸಕಾರರು ವಿರೋಧಗಳ ಭಾಸ ಮಿಶ್ರಣ ಅಂತ ಬಣ್ಣಿಸಿದ್ದಾರೆ? ತುಘಲಕ್ ಸಂತತಿಯಲ್ಲಿರ್ತಕ್ಕಂಥ ಯಾವ ದೊರೆಯನ್ನು ಇತಿಹಾಸಕಾರರುಗಳು ವಿರೋಧಗಳ ಭಾಸಗಳ ಮಿಶ್ರಣ ಅಂತ ಕರೀತಾರೆ? ಮಹಮ್ಮದ್ ಬಿನ್ ತುಘಲಕ್. ಮಹಮ್ಮದ್ ಬಿನ್ ತುಘಲಕ್ನವನು ವಿರೋಧ ಭಾಸಗಳ ಮಿಶ್ರಣ ಅಂತ ಕರೀತಾರೆ. ಇಲ್ಲಿ ಹೇಗೆ ಅಂದರೆ, ಮಹಮ್ಮದ್ ಬಿನ್ ತುಘಲಕ್ಕು ಭಾಳಷ್ಟು ಒಳ್ಳೆಯವನು, ಅವನು ಎಷ್ಟು ಒಳ್ಳೆಯವನೋ ಅಷ್ಟೇ ಕೆಟ್ಟವನು. ಹಾಗೂ ಈಗಿರ್ತಕ್ಕಂಥ ಅವನು, ನಾವು ಈಗ ಪ್ರೆಸೆಂಟ್ ಯೋಚನೆ ಮಾಡೋಣ, ಮುಂದಿನ ಪೀಳಿಗೆ ಬಗ್ಗೆ ಯೋಚನೆ ಮಾಡ್ತಾ ಅಂದರೆ ಅಷ್ಟು ಬುದ್ಧಿಶಾಲಿಯಾಗಿದ್ದ ಯಾರು? ಮಹಮ್ಮದ್ ಬಿನ್ ತುಘಲಕ್. ಆ ಮಹಮ್ಮದ್ ಬಿನ್ ತುಘಲಕ್ ಮಾಡತಕ್ಕಂತಹ ಪ್ರತಿಯೊಂದು ಕಾರ್ಯಗಳೆಲ್ಲ ಅಡ್ಡಿ ಆತಂಕಗಳು, ಯಾವ ಸಕ್ಸಸ್ ಆಗ್ತಾ ಅನ್ಸಕ್ಸಸ್ ಆಗ್ತಾ ಇರ್ತವೆ. ಅದಕ್ಕೋಸ್ಕರ ಇತಿಹಾಸ ಕಾರ್ಯವನ್ನು ವಿರೋಧ ಭಾಸಗಳ ಮಿಶ್ರಣ ಅಂತ ಕರಿತಾ ಇರ್ತಾರೆ. ಮಹಮ್ಮದ್ ಬಿನ್ ತುಘಲಕ್ ಅವರು ಅಂದಾಜು ಮಾಡುವಾಗ ಇತಿಹಾಸಕಾರರು ವಿವಿಧ ಎಪಿಥೆಟ್ಗಳನ್ನು ಬಳಸ್ತಾರೆ. ಅಂದರೆ ಈಗ ಬರೇನೇ ಇಬನ್ ಬಟುಟ ಸಮಕಾಲೀನರು ಅವರನ್ನು ಸಂಕೀರ್ಣ ವ್ಯಕ್ತಿ ಅಥವಾ ವಿರೋಧ ಭಾಸಗಳ ಮಿಶ್ರಣ ಅಂತ ಕರ್ಕೊಂಡ್ರು. ಅವನಿಗೆ ತೀವ್ರತೆಗಳ ಸದ್ಗುಣ ಮತ್ತು ದುರ್ಗುಣ ಇವೆರಡೂ ಸಮೇತ ಇದ್ದವು. ಅವನು ಉದಾರ, ವಿನಮ್ರ ಮತ್ತು ಕರುಣಾಮಯನೂ ಹೌದು. ಅವನು ತುಂಬ ಸಂಕುಚಿತ ಮನಸ್ಸಿನ ಹಠಮಾರಿ ಮತ್ತು ಅತ್ಯಂತ ಕ್ರೂರಿ. ಅವನು ಇಷ್ಟಪಟ್ಟ ಉಡುಗೊರೆಗಳನ್ನು ಕೊಟ್ಟನು, ತನ್ನನ್ನು ವಿರೋಧಿಸಿದವನಿಗೆ ಮರಣದಂಡೆಯನ್ನು ಸಮೇತ ಕೊಟ್ಟ. ಹೇಗೆ ಉಡುಗೊರೆಯನ್ನು ಕೊಟ್ಟನು, ಎಷ್ಟು ಒಳ್ಳೆ ನೆನೆಸ್ಕೊಂಡು, ಹಾಗೆ ವಿರೋಧ ಮಾಡಿದವರಿಗೆ ಮರಣದಂಡನೆ ಕೊಟ್ಟು ಅಷ್ಟೇ ಕೆಟ್ಟವನು ಸಮೇತ ಅಂತ ಅವನು ಅನಿಸಿಕೊಂಡ. ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ, ಮಹಮ್ಮದ್ ಬಿನ್ ತುಘಲಕ್ ಅವರು ಯಾವುದರಲ್ಲಿ ಪ್ರವೀಣರು? ಐ ಎ ಎಸ್ 2016. ಮಹಮ್ಮದ್ ಬಿನ್ ತುಘಲಕ್ ಅವರು ಯಾವುದರಲ್ಲಿ ಪ್ರವೀಣರು ಅಂದರೆ, ಮಹಮ್ಮದ್ ಬಿನ್ ತುಘಲಕ್ ತತ್ವಶಾಸ್ತ್ರದಲ್ಲಿ ಪ್ರವೀಣರು. ತತ್ವಶಾಸ್ತ್ರದಲ್ಲಿ ಮಹಮ್ಮದ್ ಬಿನ್ ತುಘಲಕ್ ಅವರು ನಿಪುಣರಾಗಿರ್ತಾರೆ. ಇವರು ದೆಹಲಿಯ ಟರ್ಕಿಶ್ ಸುಲ್ತಾನ ಅಂದರೆ ತತ್ವಶಾಸ್ತ್ರ, ಗಣಿತ, ಧರ್ಮ ಮತ್ತು ಕವನ ಈ ಮುಂತಾದ ವಿಷಯಗಳ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ಹೊಂದಿದ್ದರಿಂದ ಇವನನ್ನು ಜ್ಞಾನದ ಮನುಷ್ಯ ಅಂತಲೂ ನಾವು ಕರಿತೀವಿ. ಜ್ಞಾನದ ಮನುಷ್ಯ ಅಂತ ನಾವು ಅವನ್ನ ಕರಿತೇವೆ. ನೋಡಿ, ತುಘಲಕ್ ರಾಜವಂಶ ಈ ಕೆಳಗಿನ ಯಾವ ಸುಲ್ತಾನರು ಬೆಳ್ಳಿ ನಾಣ್ಯದ ಬದಲು ತಾಮ್ರ ನಾಣ್ಯವನ್ನು ಬಿಡುಗಡೆ ಮಾಡಿದರು? ಬೆಳ್ಳಿ ನಾಣ್ಯ ಬದಲು ತಾಮ್ರದ ನಾಣ್ಯ ಬಿಡುಗಡೆ ಮಾಡಿದವರು ಯಾರು? ಆ ಹುಚ್ಚದ ನಿಮಗೆಲ್ಲ ಗೊತ್ತು. ಬೆಳ್ಳಿ ನಾಣ್ಯ ಬದಲು ತಾಮ್ರ ನಾಣ್ಯ ಈ ತುಘಲಕ್ಕು. ತುಘಲಕ್ ಅವರು ಈ ಬೆಳ್ಳಿ ನಾಣ್ಯಕ್ಕೆ ಅದಿ ಎಂದು ಹೆಸರಿಡಿಸಲಾಯಿತು. ಆದಾಗ್ಯೂ ಚಿನ್ನ ಮತ್ತು ಬೆಳ್ಳಿ ನಾಣ್ಯಗಳ ಪೂರೈಕೆ ದೊಡ್ಡ ಪ್ರಮಾಣದಲ್ಲಿ ನಿರ್ವಹಿಸುವುದು ಕಷ್ಟವಾಯಿತು. ಬೆಳ್ಳಿ ನಾಣ್ಯಗಳ ಪ್ರಮಾಣ. ಆದ್ದರಿಂದ ತುಘಲಕ್ಕು ಆ ನಾಣ್ಯಗಳನ್ನು ಬದಲಿಸಿದ ಮತ್ತು ತಾಮ್ರ ಮತ್ತು ಇತರ ನಾಣ್ಯಗಳನ್ನು ಟೋಕನ್ ಕರೆನ್ಸಿಯಾಗಿ ಪ್ರಸಾರ ಮಾಡಲು ಪ್ರಾರಂಭಿಸಿದ. ಇದು ಕ್ರಿಸ್ತಶಕ 1332ರವರೆಗೆ ಚಿನ್ನ ಮತ್ತು ಬೆಳ್ಳಿ ನಾಣ್ಯಗಳ ಮೌಲ್ಯವನ್ನು
ಹೊಂದಿತ್ತು. ಬೆಳ್ಳಿ ನಾಣ್ಯಕ್ಕೆ ಹದಿ ಅಂತ ಅವನು ಹೆಸರಿಡಿಸಲಾಯಿತು. ಅದರಿಂದನೇ ಸಮೇತ ಅವನಿಗೆ ಹುಚ್ಚು ದೊರೆ ಅಂತ ಕರೀತಾ ಹೋಗ್ತಾರೆ. ನೋಡಿ, ದೆಹಲಿಯ ಯಾವ ಸುಲ್ತಾನ ಉದ್ಯೋಗ ಬ್ಯೂರೋ, ಚಾರಿಟಿ ಬ್ಯೂರೋ ಆ್ಯಂಡ್ ಚಾರಿಟಿ ಹಾಸ್ಪಿಟಲನ್ನು ಸ್ಥಾಪಿಸಿದ ಏಕೈಕ ವ್ಯಕ್ತಿ, ಏಕೈಕ ವ್ಯಕ್ತಿ ಅಂದರೆ ಇವನು ಮಾತ್ರ. ಹೇಗೆ ಹಾಸ್ಪಿಟ್ಲ್ಗಳನ್ನು ಕಟ್ಟಿಸ್ತಕ್ಕಂಥನು ಅಂದರೆ ಬಡವರಿಗೆ ಸಹಾಯವಾಗೋಕ್ಕೋಸ್ಕರ ಮಾಡ್ತಕ್ಕಂಥದ್ದು, ಕೆಲಸ ಕೊಡ್ತಕ್ಕಂಥದ್ದು, ಆಸ್ಪತ್ರೆ ಕಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡಿದವರು ಯಾರು ಅಂತ ಆ ಚಿತ್ರದಲ್ಲಿ ಕಾಣ್ಬೋದು. ಆತನೇ ಫಿರೋಜ್ ಶಾ ತುಗ್ಲಕ್. ಈ ಫಿರೋಜ್ ಶಾ ತುಗ್ಲಕ್ ಉದ್ಯೋಗ ಬ್ಯೂರೋ, ಚಾರಿಟಿ ಬ್ಯೂರೋ ಮತ್ತು ಚಾರಿಟಲ್ ಹಾಸ್ಪಿಟಲನ್ನು ಸ್ಥಾಪಿಸುವ ಮುಖಾಂತರ ಅವನು ಜನಸಾಮಾನ್ಯರಿಗೆ ಸಹಾಯವನ್ನು ಮಾಡ್ತಾ ಬಂದ. ಉದ್ಯೋಗ ಬ್ಯೂರೋ, ಚಾರಿಟಿ ಬ್ಯೂರೋ ಮತ್ತು ಚಾರಿಟಿ ಹಾಸ್ಪಿಟಲ್, ಯಾರು? ಫಿರೋಜ್ ಶಾ ತುಗ್ಲಕ್. ಫಿರೋಜ್ ಶಾ ತುಗ್ಲಕ್. ನೀವು ಇಲ್ಲಿ ತುಗ್ಲಕ್ ಸಂತತಿಯಲ್ಲಿ ನಾನು 5 ಜನ ಹಾಕಿದ್ದೀನಿ. ಒಬ್ಬ ಫಿರೋಜ್ ಶಾ ತುಗ್ಲಕ್ಕು, ಗಿಯಾಸುದ್ದೀನ್ ತುಗ್ಲಕ್ಕು, ಅಬೂಬಕರು, ನಾಸಿರುದ್ದೀನ್ ಮೊಹಮ್ಮದ್ದು, ಮೊಹಮ್ಮದ್ ಬಿನ್ ತುಗ್ಲಕ್. ಈ ಕೆಳಗಿನಲ್ಲಿ ಕಾಲಾನುಕ್ರಮವಾಗಿ ಇಲ್ಲಿ ಆಪ್ಷನ್ಸ್ ಕೊಟ್ಟಿದೆ. ಕಾಲಾನುಕ್ರಮವಾಗಿ ಯಾವುದು ಫಸ್ಟು, ಯಾರು ಕೊನೆಯ ದೊರೆ, ಮೊದಲ ದೊರೆ ಯಾರು ಅಂತ ನಾನು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಈ ಉತ್ತರಗಳನ್ನು. ನೆಕ್ಸ್ಟು ಈ ಪ್ರಶ್ನೆ IAS 2011 ಅಲ್ಲಿ ಕೇಳಿರ್ತಕ್ಕಂಥ ಪ್ರತಿಪಾದನೆ, ಒಂದು ಪ್ರತಿಪಾದನೆ ಕೊಡ್ತಾನೆ, ಅದಕ್ಕೆ ಕಾರಣ ಕೊಡ್ತಾನೆ, ಒಂದು ಪ್ರತಿಪಾದನೆ ಕೊಟ್ಟು ಅದಕ್ಕೆ ರೀಸನ್ ಕೊಟ್ಟಿರ್ತಾನೆ ಕೆಳಗಡೆ. ಈ ಪ್ರತಿಪಾದನೆಗೆ ಈ ರೀಸನ್ ಹೋಲಿಕೆ ಆಗುತ್ತದೆಯೋ, ಹೋಲಿಕೆ ಆದರೆ ಅದು ಸರಿ, ವಿವರಣೆ ಸರಿಯಾಗಿದೆ ಅಥವಾ ಇಲ್ಲ ಅಥವಾ ಹೋಲಿಕೆ ಆಗಿಲ್ಲ ಎನ್ನುವಂಥದ್ದು ಕೆಳಗಿನ ಉತ್ತರ. ಇಲ್ಲಿ ಏನಾಗಿದೆ, ಫಿರೋಜ್ ಶಾ ತುಗ್ಲಕ್ಕು ಜಿಜಿಯಾ ಎನ್ನುವಂಥ ಪದವನ್ನು, ಫಿರೋಜ್ ಶಾ ತುಗ್ಲಕ್ಕು ಜಿಜಿಯಾ ಎನ್ನುವಂತಹ ತೆರಿಗೆಯನ್ನು ವಿಧಿಸಲಿಲ್ಲ. ಇನ್ನು ಅದು ಕಾರಣ ಏನಪ್ಪ ಅಂದರೆ, ಅವರ ಪ್ರಭಾವಿ ಸಚಿವ ಶಾನ್ ಹಿ ಜಾಮ್ ಮಕ್ಬುಲ್ ಮತಾಂತರಗೊಂಡಂಥ ಹಿಂದೂ. ಶಾನ್ ಹಿ ಜಾಮ್ ಮಕ್ಬುಲ್ ಅಂತೂ ಅವನು ಮತಾಂತರಗೊಂಡಂಥ ಹಿಂದೂ. ಇದು ಫಿರೋಜ್ ಶಾ ತುಗ್ಲಕ್ಕು ಜಜಿಯಾ ತೆರಿಗೆಯನ್ನು ವಿಧಿಸಲಿಲ್ಲ ಅನ್ನೋದು, ಇದು ಮತಾಂತರಗೊಂಡಂಥ ಹಿಂದೂ ಅಂತ ಹೇಳೋದು. ನೋಡಿ ಉತ್ತರ, ಈ ಮಲಿ ಮಕ್ಬು ಅಥವಾ ಈ ಶಾಜೈನ್ ಮಕ್ಬು ಇದನ್ನಲ್ಲ ಅವನು, ಇವನು ಫಿರೋಜ್ ಶಾ ತುಗ್ಲಕ್ ಅವರ ಸರ್ಕಾರದಲ್ಲಿ ದೆಹಲಿ ಸುಲ್ತಾನರ ವಾಜಿರ್ ಅಥವಾ ಪ್ರಧಾನಿಯಾಗಿ ಕೆಲಸ ಮಾಡ್ತಾ ಇರ್ತಾನೆ ಅವನು. ಆ ಯುಗಾಂತರ್ ಅವರನ್ನು ಇಸ್ಲಾಂಗೆ ಮತಾಂತರಗೊಳಿಸಲಾಯಿತು ಮತ್ತು ಮಲ್ಲಿಕ್ ಮಕ್ಬುಲ್ ಎಂಬ ಹೆಸರನ್ನು ಸಮೇತ ಇಡಲಾಯಿತು ಅವನಿಗೆ. ಮಲ್ಲಿಕ್ ಮಸೂರ್ ಅಂತ ಹೆಸರನ್ನು ಇಡಲಾಯಿತು. ಸೊ ಇಲ್ಲಿ ಮತಾಂತರಗೊಂಡಂಥ ಹಿಂದು, ಇಲ್ಲಿ ಎ ಫಿರೋಜ್ ಶಾ ತುಗ್ಲಕ್ಕು ಜಜಿಯಾ ತೆರಿಗೆಯನ್ನು ವಿಧಿಸಲಿಲ್ಲ. ಇಲ್ಲಿ ಎ ಎನ್ನುವುದು ಎ ಮತ್ತು ಆರ್, ಇಲ್ಲಿ ಎರಡು ಇರೋದರಿಂದ ಎ ಮತ್ತು ಆರ್ ಎರಡೂ ಸಮೇತ ನಿಜವಾಗಿರ್ತವೆ. ನೆಕ್ಸ್ಟು ಅದೇ ಥರದ ಇನ್ನೊಂದು ವಿವರಣೆ, ಸುಲ್ತಾನ್ ಮೊಹಮ್ಮದ್ ಬಿನ್ ತುಗ್ಲಕ್ಕು, ಸುಲ್ತಾನ್ ಮೊಹಮ್ಮದ್ ಬಿನ್ ತುಗ್ಲಕ್ಕು ಇದು 2010 IAS ಎಕ್ಸಾಮ್. ಮೊಹಮ್ಮದ್ ಬಿನ್ ತುಗ್ಲಕ್ಕು ತಾಮ್ರ ನಾಣ್ಯಗಳ ಕರೆನ್ಸಿ ನೀಡಲು ಕಾನೂನಿಗೆ ಟೆಂಡರನ್ನು ಘೋಷಿಸಿದ. ಕಾನೂನಿಗೆ ಟೆಂಡರನ್ನು ಘೋಷಿಸ್ತಾನೆ, ಅದರಿಗೆ ತಾಮ್ರ ನಾಣ್ಯ. ಕಾರಣ ಹೇಳ್ತಾನೆ, ಸುಲ್ತಾನ್ ಅವರ ದೂರದೃಷ್ಟಿ ಯೋಜನೆಯಿಂದ ಅವರ ಖಜಾನೆ ಖಾಲಿಯಾಯಿತು, ಅವರ ಖಜಾನೆ ಖಾಲಿಯಾಯಿತು. ಸೊ ಆನ್ಸರ್ ನೋಡೋಣ. ನೋಡಿ, ಮೊಹಮ್ಮದ್ ಬಿನ್ ತುಗ್ಲಕ್ಕು ಟೋಕನ್ ಕರೆನ್ಸಿಯನ್ನು ನೀಡ್ತಾನೆ, ಅಂದರೆ ಹಿತ್ತಾಳೆ ಮತ್ತು ತಾಮ್ರ ನಾಣ್ಯಗಳನ್ನು ಚಿನ್ನ ಮತ್ತು ಬೆಳ್ಳಿ ನಾಣ್ಯಗಳಿಗೆ ಸಮನಾಗಿರುತ್ತವೆ. ಅವಾಗಿಂದ ಅವನು ಹೇಳಿದ್ದು ಇತಿಹಾಸಕಾರ್ಯ ಜಿಯನುದ್ದೀನ್ ಬರೇನ್ ಹೇಳ್ತಾನೆ ಅವನಿಗೆ, ಇವನ ಕ್ರಮವನ್ನು ತುಗ್ಲಕ್ ಅವರು ವಿಶ್ವದ ಎಲ್ಲ ಜನವಸತಿ ಪ್ರದೇಶವನ್ನು ಸ್ವಾಧೀನಪಡಿಸಿಕೊಳ್ಳಲು ಬಯಸಿದ್ದರಿಂದ ಸೈನ್ಯವನ್ನು ಪಾವತಿಸಲು ಖಜಾನೆಗೆ ಅಗತ್ಯವಿತ್ತು ಎಂದು ಅಭಿಪ್ರಾಯಪಟ್ಟರು. ಚಿನ್ನ ಮತ್ತು ಬಹುಮಾನವನ್ನು ನೀಡುವ ಅವರ ಕ್ರಮದಿಂದ ಸುಲ್ತಾನರ ಖಜಾನೆ ದಣಿದಿದೆ ಎಂದು ಬರೇನ್ ಹೇಳ್ತಾನೆ. ಸುಲ್ತಾನರ ಖಜಾನೆ ಖಾಲಿಯಾಗ್ತಾ ಬರ್ತಾ ಇತ್ತು, ಯಾಕೆ ಬಹುಮಾನ ಕೊಡ್ತಾ ಬರ್ತಿದ್ದರಿಂದ. ಹಾಗೂ ಈ ಪ್ರಯೋಗ ವಿಫಲವಾಯಿತು, ಏಕೆಂದರೆ ಬರೇನ್ ಹೇಳ್ತಾನೆ, ಪ್ರತಿಯೊಬ್ಬ ಹಿಂದೂಗಳ ಮನೆ ಪುದೀನವಾಯಿತು. ಅವರ ಅವಧಿಯಲ್ಲಿ ಹಿಂದೂ ಪ್ರಜೆಗಳು ಹೆಚ್ಚಿನವರು ಚಿನ್ನದ ಕೆಲಸರಾಗಿದ್ದರು ಮತ್ತು ಆದ್ದರಿಂದ ಅವರಿಗೆ ನಾಣ್ಯಗಳನ್ನು ಹೇಗೆ ತಯಾರಿಸಬೇಕೆಂದು ತಿಳಿದಿತ್ತು. ಗ್ರಾಮೀಣ ಪ್ರದೇಶದಲ್ಲಿದ್ದ ಮುಕದ್ದಮ್ಗಳಂತಹ ಅಧಿಕಾರಿಗಳು ಹಿತ್ತಾಳೆ ಮತ್ತು ತಾಮ್ರದ ನಾಣ್ಯಗಳಲ್ಲಿ ಆದಾಯ ಪಾವತಿಸಿದರು ಮತ್ತು ಸಶಸ್ತ್ರ ಮತ್ತು ಕುದುರೆ ಖರೀದಿಸಲು ಅದೇ ನಾಣ್ಯಗಳನ್ನು ಸಹ ಬಳಸಿದರು. ಇಲ್ಲಿ ಹೆಂಗೆ ಅಂದರೆ, ಹಿಂದೂಗಳು ಬುದ್ಧಿವಂತರಾಗಿದ್ದರಿಂದ ಇವನು ಹೇಗೆ ಕರೆನ್ಸಿ ಬದಲಾವಣೆ ಮಾಡ್ತಾನೋ ನಾಣ್ಯಗಳನ್ನ, ಆದರೆ ಹಿಂದೂಗಳು ಆ ನಾಣ್ಯಗಳನ್ನು ಅಂದರೆ ಚಿನ್ನದ ನಾಣ್ಯಗಳನ್ನು ಅವರೇ ಸಮೇತ ಟಂಕಿಸ್ತಾ ಇದ್ದರು, ಮನೇಲಿ ಇಟ್ಕಂತಾ ಇದ್ದರು ಚಿನ್ನದ ನಾಣ್ಯಗಳನ್ನು. ಇಲ್ಲಿ ಪ್ರಜೆಗಳೇ ಬುದ್ಧಿವಂತರು ಆದರು ರಾಜನಿಗಿಂತ, ಆ ಥರ ಹುಚ್ಚು ದೊರೆ ಆಟ ಅವನು ಆಡ್ದ. ಅಂದರೆ ಈ ಮೇಲಿನ ಎರಡೂ ಸಮೇತ ಸರಿ, ಎರಡೂ ಸಮೇತ ಟೆಂಡರ್ ಕೊಟ್ಟ, ಅವನು ಖಜಾನೆ ಸಮೇತ ಖಾಲಿಯಕ್ಕೆ ಅಂತ ಬಂತು ಸಮೇತ, ಅದು ಎರಡೂ ಸರಿ. ನೆಕ್ಸ್ಟ್ ಪ್ರಶ್ನೆ ನೋಡೋಣ.
ನೋಡಿ, ಕ್ರಿಸ್ತಶಕ 1329 ಮತ್ತು 1330 ಇವೆರಡರ ನಡುವೆ ಒಂದು ತಾಮ್ರದ ನಾಣ್ಯಗಳಲ್ಲಿ ಟೋಕನ್ ಕರೆನ್ಸಿಯನ್ನು ನೀಡಿದವರು ಯಾರು? ಈಗ ನೋಡಿ, ತಾಮ್ರದ ನಾಣ್ಯಗಳಲ್ಲಿ ಟೋಕನ್ ಕರೆನ್ಸಿ ನೀಡಿದವನು ಇವನೇ ತುಗಲಕ್ಕು. ತುಗಲಕ್ಕು ಅವನು ಬೆಳ್ಳಿ ನಾಣ್ಯಕ್ಕೆ ಆದಿ ಅಂತ ಕರೀತಾನೆ. ಅದಾಗೂ ಚಿನ್ನ ಮತ್ತು ಬೆಳ್ಳಿ ನಾಣ್ಯಗಳ ಪೂರೈಕೆ ದೊಡ್ಡ ಪ್ರಮಾಣದಲ್ಲಿ ನಿರ್ವಹಿಸುವುದು ಕಷ್ಟ ಆಯಿತು. ಅದರಿಂದ ತುಗಲಕ್ಕು ಏನು ಮಾಡ್ತಾನೆ, ಆ ನಾಣ್ಯಗಳನ್ನು ಬದಲಾಯಿಸ್ತಾನೆ. ಬದಲಾಯಿಸಿ ಈ ತಾಮ್ರ ಮತ್ತು ಹಿತ್ತಾಳೆ ನಾಣ್ಯಗಳನ್ನು ಟೋಕನ್ ಕರೆನ್ಸಿಯಾಗಿ ಪ್ರಸಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಚಿನ್ನ ಮತ್ತು ಬೆಳ್ಳಿ ನಾಣ್ಯಗಳು ಇದ್ದದ್ದು ಈ ಕಾಲದಲ್ಲಿ ಚಿನ್ನ ಮತ್ತು ಬೆಳ್ಳಿ ನಾಣ್ಯ ಇರ್ತವೆ. ಇವನು ಮಾಡೋದು ಟೋಕನ್ ಕರೆನ್ಸಿ ಅಂದರೆ ತಾಮ್ರ ಮತ್ತು ಹಿತ್ತಾಳೆ ನಾಣ್ಯಗಳನ್ನು ಅವನು ತರ್ತಾ ಹೋಗ್ತಾನೆ. ನೆಕ್ಸ್ಟ್ ಮೋಸ್ಟ್ ವೆರಿ ಇಂಪಾರ್ಟೆಂಟ್ ಕ್ವಶನ್, ಮೊಹಮ್ಮದ್ ಬಿನ್ ತುಗಲಕ್ಕು ತನ್ನ ರಾಜಧಾನಿಯನ್ನು ಎಲ್ಲಿಗೆ ವರ್ಗಾಯಿಸಿದನು, ಅಂದರೆ ಎಲ್ಲಿಂದ ಎಲ್ಲಿಗೆ ವರ್ಗಾಯಿಸಿದನು ಅಂತ. ದೆಹಲಿಯಿಂದ ದೇವಗಿರಿಗೆ ಅವನು ತನ್ನ ರಾಜಧಾನಿಯನ್ನು ವರ್ಗಾಯಿಸ್ತಾನೆ ಮೊಹಮ್ಮದ್ ಬಿನ್ ತುಗಲಕ್. ಇದು ಅವನು ಮಾಡ್ತಕ್ಕಂಥ ಒಂದು ದೊಡ್ಡ ತಪ್ಪು. ಏನು, ಮೊಹಮ್ಮದ್ ಬಿನ್ ತುಗಲಕ್ಕು 1324 1351 ಆಳಿದಂಥ ತುಗಲಕ್ ರಾಜವಂಶದ ಎರಡನೇ ಆಡಳಿತಗಾರ. ಇವನು ರಾಜಧಾನಿಯನ್ನು ದೆಹಲಿಯಿಂದ ದೇವಗಿರಿಗೆ ಸ್ಥಳಾಂತರಿಸ್ತಾನೆ. ಏಕೆಂದರೆ ಅಲ್ಲಿ ದಕ್ಷಿಣ ಭಾರತವನ್ನು ನಿಯಂತ್ರಿಸುವುದು ಅವನಿಗೆ ಬಹಳ ಕಷ್ಟ ಆಗಿತ್ತು. ಅಂಥ ಸಮಯದಲ್ಲಿ ಅವನು ರಾಜಧಾನಿಯನ್ನು ಸ್ಥಳಾಂತರಿಸಿದಾಗ ಅವಾಗ ಏನು ಮಾಡ್ತಾರೆ, ಉತ್ತರ ಭಾರತವನ್ನು ನಿಯಂತ್ರಿಸಲು ಮತ್ತೆ ಅವನಿಗೆ ಕಷ್ಟ ಆಯಿತು. ಅವಾಗ ಏನು ಮಾಡ್ತಾನೆ, ಮತ್ತೆ ದೆಲ್ಲಿಗೆ ಹೋಗ್ತಾನೆ. ದೆಲ್ಲಿಗೆ ಹೋದಾಗ ಈ ಹೆಜ್ಜೆ ಹಾಕುವುದಕ್ಕೂ ಕಾರಣವಾಗಿಲ್ಲ, ಏಕೆಂದರೆ ಇತಿಹಾಸದಲ್ಲಿ ಅವನ ಬುದ್ಧಿವಂತ ಮೂರ್ಖ ರಾಜ ಅಂತ ಅವನನ್ನು ಘೋಷಿಸ್ತಾರೆ. ಅವನು ಹೇಗೆ ಉತ್ತರದಿಂದ ದಕ್ಷಿಣಕ್ಕೆ ಬರ್ತಾನೆ, ದಕ್ಷಿಣಕ್ಕೆ ಬಂದಾಗ ಇಲ್ಲಿ ಆಡಳಿತ ಸ್ಥಿತಿ ಚೆನ್ನಾಗಿರೋ, ಇಲ್ಲಿ ಆಡಳಿತ ಸ್ಥಿತಿ ನೋಡ್ಕೊಳ್ಳಾರ್ದ ಉತ್ತರದಿಂದ ದಕ್ಷಿಣಕ್ಕೆ ಬರ್ತಾನೆ. ಆಡಳಿತ ಸ್ಥಿತಿ ಕೆಟ್ಟಾಗ ಮತ್ತೆ ದಕ್ಷಿಣದಿಂದ ಮತ್ತೆ ಉತ್ತರ ಹೋಗ್ತಾನೆ. ಇಲ್ಲಿ ಜನಸಾಮಾನ್ಯರ ಪಾಡು ನಾಯಿ ಪಾಡಾಗುತ್ತೆ. ಎಷ್ಟೋ ಜನ ಹಸಿವು, ಆಹಾರ ಸಿಗದೆ ಸಾವನ್ನು ಸಮೇತ ಹೋಗ್ತಾರೆ. ಅದರಿಂದ ಇವನನ್ನು ಇತಿಹಾಸಕಾರರು ಇವನನ್ನು ಬುದ್ಧಿವಂತ ಮೂರ್ಖ ರಾಜ ಅವನ ಮುಂದಾಲೋಚನೆಗಳು ಚೆನ್ನಾಗಿದ್ದು, ಅವನು ಮಾಡುವಂತಹ ಕೆಲಸ ಕಾರ್ಯಗಳು ಚೆನ್ನಾಗಿದ್ದು, ಆದರೆ ಯಾವ ಸಮಯದಲ್ಲಿ ಯಾವ ಥರ ಮಾಡಬೇಕು ಅನ್ನೋದನ್ನ ಅವನು ಅರಿತ್ಕೊಂಡಿರಲಿಲ್ಲ. ಅದಕ್ಕೋಸ್ಕರ ಇವನನ್ನು ಬುದ್ಧಿವಂತ ಮೂರ್ಖ ರಾಜ ಅಂತ ಇತಿಹಾಸಕಾರರು ಅವನ್ನ ಕರೀತಾರೆ. ಪ್ರಯಾಣಿಕ ಇಬನ್ ಬಟೂಟ್ ಎಲ್ಲಿಂದ ಪ್ರಯಾಣಿಸಿದ? ಈತನೇ ಇಬನ್ ಬಟೂಟ್. ಈ ಪ್ರಶ್ನೆ 2014 ರಿಸರ್ವ್ ಸಬ್ ಇನ್ಸ್ಪೆಕ್ಟರ್ RSIಯಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ಇಬನ್ ಬಟೂಟ ಎಲ್ಲಿಂದ ಬಂದ? ಇಬನ್ ಮೋಸ್ಟ್ ಇಂಪಾರ್ಟೆಂಟ್ ಕ್ವೆಶನ್ಸ್. ಇಬನ್ ಬಟೂಟ ಮೊರಕ್ಕೋ ದೇಶದಿಂದ ಬಂದಂಥ ಒಬ್ಬ ವ್ಯಕ್ತಿ. ಇವನು ತುಗಲಕ್ ಸಂತತಿಯ ಮೊಹಮ್ಮದ್ ಬಿನ್ ತುಗಲಕ್ನ ಕಾಲದಲ್ಲಿ ಸಮೇತ ಈ ಇಬನ್ ಬಟೂಟ ಬಂದ. ಇಬನ್ ಬಟೂಟ ಒಬ್ಬ ಮುಸ್ಲಿಂ ಮೊರಕ್ಕೋ ಪ್ರಯಾಣಿಕ. ಈ ಇಬನ್ ಬಟೂಟ ಅವನ ಜೀವನದ ಬಗ್ಗೆ ತಿಳಿದಿರುವುದು ಅವನ ಪ್ರವಾಸದ ಖಾತೆಯಲ್ಲಿ ಸೇರಿಸಲಾಗಿರುವಂಥ ಒಂದು ಆತ್ಮಚರಿತ್ರೆ ಮಾಹಿತಿಯಿಂದ ಬಂದಿದೆ. ಇದು ಅವರು ಬರ್ಬರ ಮೂಲದವರು ಎಂದು ದಾಖಲಿಸುತ್ತದೆ. ಮೊರಕ್ಕೋದ ಟ್ಯಾಂಜಿನಿಯಾದಲ್ಲಿ ಇಸ್ಲಾಮಿಕ್ ಕಾನೂನು ವಿದ್ವಾಂಸರ ಕುಟುಂಬದಲ್ಲಿ ಜನಿಸಿದ್ದು, ಆತ 24 ಫೆಬ್ರವರಿ 1304 ಮರಿನೀಡ್ ರಾಜವಂಶದ ಆಳ್ವಿಕೆಯಲ್ಲಿ ಆತ ಬಂದ ಎಂದು ಇತಿಹಾಸಕಾರರು ತಿಳಿಸುತ್ತಾರೆ. ಪ್ರಸ್ತುತ ಮೊಹಮ್ಮದ್ ಬಿನ್ ತುಗಲಕ್ ರಾಜಧಾನಿಯನ್ನು ದೆಹಲಿಯಿಂದ ವರ್ಗಾಯಿಸಿದ್ದು ದೌಲತಾಬಾದ್ಗೆ. ಹಾಗಾದರೆ ದೌಲತಾಬಾದ್ ಎಲ್ಲಿದೆ? ಮೈಸೂರು, ನಿಜಾಮಾಬಾದ್, ಔರಂಗಾಬಾದ್, ಭೋಪಾಲ್, ನಿಮಗೆಲ್ಲ ಗೊತ್ತು ಅದು ಔರಂಗಾಬಾದ್ನಲ್ಲಿದೆ. 1327 ತುಗಲಕ್ ರಾಜಧಾನಿ ದೆಹಲಿಯಿಂದ ದೌಲತಾಬಾದ್ಗೆ ಭಾರತದ ಡೆಕ್ಕನ್ ಆರಂಭಿಕ ಸ್ಥಳಾಂತರಿಸಲು ಜಾರಿಗೊಳಿಸಿತು. ಅದು ಔರಂಗಾಬಾದ್ನಲ್ಲಿದೆ. ಹಾಗಾದರೆ ನೆಕ್ಸ್ಟ್ ಪ್ರಶ್ನೆ, ಯಾವ ಚಕ್ರವರ್ತಿ ತನ್ನ ರಾಜಧಾನಿಯನ್ನು ದೆಹಲಿಯಿಂದ ದೌಲತಾಬಾದ್ಗೆ ಸ್ಥಳಾಂತರಿಸಿದ? ನಮಗೆಲ್ಲ ಗೊತ್ತು ದೌಲತಾಬಾದ್ ಔರಂಗಾಬಾದ್ ಅಲ್ಲಿ ಸ್ಥಳಾಂತರಿಸತಕ್ಕಂಥ ವ್ಯಕ್ತಿ ಈತನೇ ಮೊಹಮ್ಮದ್ ಬಿನ್ ತುಗಲಕ್. ನೋಡಿ, ಈ ಮೊಹಮ್ಮದ್ ಬಿನ್ ತುಗಲಕ್ ತನ್ನ ರಾಜಧಾನಿಯನ್ನು ದೆಹಲಿಯಿಂದ ಔರಂಗಾಬಾದ್ ಅಂದರೆ ಮಹಾರಾಷ್ಟ್ರದ ಬಳಿ ಇರತಕ್ಕಂಥ ದೇವಗಿರಿ ಅಂದರೆ ದೌಲತಾಬಾದ್ಗೆ ವರ್ಗಾಯಿಸಿದಂತಹ ವ್ಯಕ್ತಿ ಅಂದರೆ ಅವನೇ ಮೊಹಮ್ಮದ್ ಬಿನ್ ತುಗಲಕ್. ನಾವು ಮೊಹಮ್ಮದ್ ಬಿನ್ ತುಗಲಕ್ನ ಕಾಲದಲ್ಲಿ ಇಬನ್ ಬಟೂಟ ಬರ್ತಾನೆ ಭಾರತಕ್ಕೆ. ಇಬನ್ ಬಟೂಟ ಬರತಕ್ಕಂದು ಮೊಹಮ್ಮದ್ ಬಿನ್ ತುಗಲಕ್ನ ಕಾಲದಲ್ಲಿ ಬರ್ತಾನೆ. ಈ ಇಬನ್ ಬಟೂಟ ಮೊರಕ್ಕೋ ದೇಶದ ಇಬನ್ ಬಟೂಟ ಅವನು ಮೊಹಮ್ಮದ್ ಬಿನ್ ತುಗಲಕ್ ಕಾಲದಲ್ಲಿ ಭೇಟಿ ನೀಡ್ತಾನೆ. ಮೊಹಮ್ಮದ್ ಬಿನ್ ತುಗಲಕ್ ಕಾಲದಲ್ಲಿ ಭೇಟಿ ನೀಡಿದಂತಹ ಇಬನ್ ಬಟೂಟ KSRP ಪೊಲೀಸ್ ಕಾನ್ಸ್ಟೇಬಲ್ 2014 ಅಲ್ಲಿ ಕೇಳತಕ್ಕಂಥ ಪ್ರಶ್ನೆ. ಇಬನ್ ಬಟೂಟ ಯಾರ ಆಳ್ವಿಕೆಯಲ್ಲಿ ಭೇಟಿ ನೀಡಿದ? ಇಬನ್ ಬಟೂಟ ಮೊಹಮ್ಮದ್ ಬಿನ್ ತುಗಲಕ್ ಕಾಲದಲ್ಲಿ ಆಳ್ವಿಕೆಯಲ್ಲಿ ಭೇಟಿ ನೀಡಿದ. ಇಬನ್ ಬಟೂಟ
ಯಾವ ದೇಶಕ್ಕೆ ಸೇರಿದನು? ಇಬನ್ ಬಟುಟಾ ಮೊರಕ್ಕೋ ದೇಶಕ್ಕೆ ಸೇರಿದವನು. ಈ ಇಬನ್ ಬಟುಟಾ ಅವರ ಪ್ರಸಿದ್ಧ ಮೊರಕ್ಕೋನ್ ಪ್ರವಾಸಿಗಾರರಾಗಿದ್ದರು. ಅವರು ಪ್ರಸ್ತುತ ಸುಲ್ತಾನ್ ಮೊಹಮ್ಮದ್ ಬಿನ್ ತುಗಲಕ್ನ ಆಳ್ವಿಕೆಯಲ್ಲಿ ಭಾರತಕ್ಕೆ ಭೇಟಿ ನೀಡಿದರು. ಸೊ ನೆಕ್ಸ್ಟ್ ಜಜಿಯಾ ಟ್ಯಾಕ್ಸ್ ಆಗ್ತಾರಲ್ಲ, ಈ ಜಜಿಯವನ್ನು ಬ್ರಾಹ್ಮಣರ ಮೇಲೆ ಹೇರಿದಂತಹ ದೆಹಲಿ ಸುಲ್ತಾನ ಯಾರು? ಜಜಿಯವನ್ನು ಬ್ರಾಹ್ಮಣರ ಮೇಲೆ ಹೇರಿದಂತಹ ದೆಹಲಿ ಸುಲ್ತಾನ ನೋಡಿ, 14ನೇ ಶತಮಾನ ಉತ್ತರದಲ್ಲಿ ಈ ತುಗ್ಲಕ್ ರಾಜವಂಶದ ಸುಲ್ತಾನ ಈ ಫಿರೋಜ್ ಶಾ ತುಗ್ಲಕ್ ಇರ್ತಾನಲ್ಲ, ಫಿರೋಜ್ ಶಾ ತುಗ್ಲಕ್ ಅವರ ಆತ್ಮಚರಿತ್ರೆಯಲ್ಲಿ ಉಲ್ಲೇಖ ಇದೆ. ಅವರು ಹಿಂದಿನವರು ಎಲ್ಲ ಹಿಂದೂಗಳಿಗೆ ತೆರಿಗೆ ವಿಧಿಸಿದರು, ಆದರೆ ಎಲ್ಲ ಹಿಂದೂ ಬ್ರಾಹ್ಮಣರನ್ನು ಜಿಯಾದಿಯಿಂದ ವಿನಾಯಿತಿ ನೀಡಿದರು. ಈ ಜಜಿಯಾ ಅಥವಾ ಜಜಿಯಾ ಟ್ಯಾಕ್ಸ್ ಅಂತಾರಲ್ಲ, ಇದು ಮುಸ್ಲಿಮೇತರ ವಿಷಯಗಳ ಮೇಲೆ ವಿಧಿಸುವಂತಹ ವಾರ್ಷಿಕ ತೆರಿಗೆ ಇದು. ಇದನ್ನು ದಿಮ್ಮಾ ಅಂತಲೂ ಕರೆಯಲಾಗುತ್ತದೆ. ಇಸ್ಲಾಮಿಕ್ ಕಾನೂನಿನಿಂದ ಆಡಳಿತ ನಡೆಸುವಂತೂ ಮುಸ್ಲಿಂ ಭೂಮಿಯು ಶಾಶ್ವತ ಪ್ರವಾಸಿಯಾಗಿದೆ. ಫಿರೋಜ್ ಶಾ ತುಗ್ಲಕ್ ಅವರ ಆತ್ಮಕಥೆಯಲ್ಲಿ ಉಲ್ಲೇಖ ಅಂದರೆ ಫಿರೋಜ್ ಶಾ ತುಗ್ಲಕ್ಕು ತುಗ್ಲಕ್ ರಾಜವಂಶದ ಸುಲ್ತಾನಾಗಿರ್ತ ಫಿರೋಜ್ ಶಾ ತುಗ್ಲಕ್ಕು ಅವರಿಗೆ ಜಜಿಯಾ ಟ್ಯಾಕ್ಸನ್ನು ಹಾಕ್ತಾ ಇದ್ದ. ನೆಕ್ಸ್ಟ್ ಪ್ರಶ್ನೆ, ಇದು 2011 ಕೇಳಿರ್ತಕ್ಕಂಥ ಯು ಪಿ ಎಸ್ ಸಿ ಪ್ರಿಲಿಮಿನರಿ ಎಕ್ಸಾಮಿನೇಷನಲ್ಲಿ ಕೇಳಿರ್ತಕ್ಕಂಥ, ಇದನ್ನು ಕನ್ನಡ ಟ್ರಾನ್ಸ್ಲೇಟ್ ನೋಡಿ. ಪ್ರತಿ ಮೊಹಮ್ಮದ್ ಬಿನ್ ತುಗ್ಲಕ್ ನೇತೃತ್ವದಲ್ಲಿ ಶ್ರೀಮಂತರು ಹೆಚ್ಚು ಏಕರೂಪ ಆಗಿದ್ದರು, ಶ್ರೀಮಂತರು ಹೆಚ್ಚು ಏಕರೂಪರಾಗಿ. ಅದಕ್ಕೆ ಕಾರಣ ಕೊಟ್ಟಿದ್ದಾನೆ ಇಕ್ತ ವ್ಯವಸ್ಥೆಯಲ್ಲಿ ರಾಯಲ್ ಹಸ್ತಕ್ಷೇಪ, ಮೊಹಮ್ಮದ್ ತುಗ್ಲಕ್ ಅವರು ಉತ್ತುಂಗದಲ್ಲಿತ್ತು, ಅಂದರೆ ಇಕ್ತ ವ್ಯವಸ್ಥೆ ಅವರ ಉತ್ತುಂಗದಲ್ಲಿತ್ತು. ಅದಕ್ಕೆ ಆನ್ಸರ್ ಅವನ ಆನ್ಸರು ಎರಡೂ ಕರೆಕ್ಟು ನೋಡಿ. ಆನ್ಸರು ಇಕ್ತ ವ್ಯವಸ್ಥೆಯಲ್ಲಿ ಈ ರಾಜಮನೆತನ ಹಸ್ತಕ್ಷೇಪದ ಪ್ರವೃತ್ತಿ ಮೊಹಮ್ಮದ್ ಬಿನ್ ತುಗ್ಲಕ್ ಉತ್ತುಂಗ ಸ್ಥಾನದಲ್ಲಿತ್ತು. ಯಾಕಪ್ಪ ಅಂದರೆ ಹಲವಾರು ಸಂದರ್ಭಗಳಲ್ಲಿ ಅವರು ಇಕ್ತಾನ್ನ ಆದಾಯವನ್ನು, ಈ ಇಕ್ತಾಸ್ಥ ಆದಾಯವನ್ನು ಕಂದಾಯದ ರೈತರು ಅಥವಾ ಅವರ ಸ್ವಂತ ಹಣಕಾಸು ಅಧಿಕಾರಿಗಳಿಗೆ, ಇಕ್ತಾಸ್ ವ್ಯವಸ್ಥೆಯಲ್ಲಿ ಪೋಸ್ಟ್ ಮಾಡಿದ ಕಮಾಂಡರ್ಗಳು ಅಮೀರ್ಗಳಿಗೆ ಹಸ್ತಾಂತರಿಸಿದವು. ಸಂಭಾವ್ಯವಾಗಿ ಸ್ಥಳೀಯ ಖಜಾನೆಯಿಂದ ತಮ್ಮ ವೇತನವನ್ನು ನಗದು ರೂಪದಲ್ಲಿ ಸೆಳೆಯುತ್ತಾರೆ ಮತ್ತು ನೇರವಾಗಿ ಯಾವುದೇ ಸಂಬಂಧವಿಲ್ಲ ಈ ಆದಾಯದ ಸಂಗ್ರಹಕ್ಕೋಸ್ಕರ. ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಕ್ವೆಶನ್, ಮೊಹಮ್ಮದ್ ಬಿನ್ ತುಗ್ಲಕ್ ಅವರು ವಿಫಲರಾದರು ಯಾವುದರಲ್ಲಿ? ಈ ಕೆಳಗಿನ ಯಾವುದರಲ್ಲಿ ಮೊಹಮ್ಮದ್ ಬಿನ್ ತುಗ್ಲಕ್ ಅವರು ವಿಫಲರಾದರು? ಆನ್ಸರ್ ಪಾಸ್ ಮಾಡಿ, ಆನ್ಸರ್ ಮಾಡಿ, ಕಾಮೆಂಟ್ ಮಾಡಿ, ನೆಕ್ಸ್ಟ್ ನೀವು ಆನ್ಸರ್ ನೋಡಿ. ಮೊಹಮ್ಮದ್ ಬಿನ್ ತುಗ್ಲಕ್ ಅವರು ಮ್ಯಾನ್ ಆಫ್ ಐಡಿಯಾಸ್ ಅಂತ ನಾವು ಕರಿತೇವೆ, ಯಾಕಂದರೆ ಮಧ್ಯಕಾಲೀನ ಭಾರತದಲ್ಲಿ ಅತ್ಯಂತ ಗಮನಾರ್ಹ ಸುಲ್ತಾನ ಅಂತ ನಾವು ಅವನ್ನ ಮೊಹಮ್ಮದ್ ಬಿನ್ ತುಗ್ಲಕ್ ಅವ್ರನ್ನ ನಾವು ಹೇಳ್ಬೋದು. ಇವರು ತರಬೇತಿ ಪಡೆದಂಥ ಬುದ್ಧಿಜೀವಿ, ಈ ಪರ್ಷಿಯನ್ ಕಾವ್ಯದ ಆರ್ಕಿನ್ ವಿದ್ಯಾರ್ಥಿ ಮತ್ತು ತತ್ವಜ್ಞಾನಿ, ಈ ವಿಜ್ಞಾನ ಮತ್ತು ಗಣಿತಶಾಸ್ತ್ರದ ಪ್ರೇಮಿ. ಇವರು ಟೋಕನ್ ಕರೆನ್ಸಿಯನ್ನು ತಂದಿದ್ದು ನಮಗೆ ಗೊತ್ತಿದೆ, ಇವನ ಆಲೋಚನೆಗಳು ಉತ್ತಮ ಆಗಿರ್ತವೆ, ಆದರೆ ತನ್ನ ಕ್ರಮಗಳನ್ನು ನಿಧಾನವಾಗಿ ಅಳವಡಿಸಿಕೊಳ್ಳುವುದರ ಬಗ್ಗೆ ಅವಸರದಲ್ಲಿ ಡಿಸಿಷನ್ಗಳು ತಗೊಂಡ್ಬಿಟ್ಟು ತನ್ನ ವೇಗವನ್ನು ಕಡಿಮೆ ಮಾಡಿಕೊಳ್ತಾನೆ. ಇವನು ಕೋಪಕ್ಕೆ ಬಹಳ ಜನ ಬಲಿಯಾದರು ಮತ್ತು ಕಠಿಣ ಶಿಕ್ಷೆಯನ್ನು ಸಮೇತ ಅನುಭವಿಸಿದರು. ಇದರ ಪರಿಣಾಮವಾಗಿ ಏನಾಯಿತು ಅಂದರೆ ಮೊಹಮ್ಮದ್ ಬಿನ್ ತುಗ್ಲಕ್ಕು ಸುಲ್ತಾನಗಳಿಗೆ ಪಡೆಗಳ ಇತಿಹಾಸವು ಅವನನ್ನು ಉರುಳಿಸುವ ಮೊದಲು ಸ್ವತಃ ಸಂಪೂರ್ಣ ವೈಫಲ್ಯವನ್ನು ಸಾಬೀತು ಮಾಡಿದ. ಅವನ ನೈಪುಣ್ಯತೆ ಮತ್ತು ಪೂರ್ವಭಾವಿ ಆಲೋಚನೆಗಳು ಅವನನ್ನು ಕೆಡುತ್ತಾ ಬಂದವು ಮೊಹಮ್ಮದ್ ಬಿನ್ ತುಗ್ಲಕ್ನ. ಗೆಳೆಯರೇ, ಇಷ್ಟು ನಾನು ಮಾಡಿರ್ತಕ್ಕಂಥ ದೆಹಲಿ ಸುಲ್ತಾನರಲ್ಲಿ ಗುಲಾಮಿ ಸಂತತಿ, ಖಿಲ್ಜಿ ಸಂತತಿ ಮತ್ತು ಈಗ ತುಗ್ಲಕ್ ಸಂತತಿಯನ್ನು ಮಾಡಿದ್ದೇನೆ. ನೆಕ್ಸ್ಟು ಸೈಯದ್ ಮತ್ತು ಲೂದಿ ಸಂತತಿ ವಿಡಿಯೋಗಳು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಬಿಡ್ತಾಯಿನಿ. ಅದಕ್ಕಿಂತ ಮುಂಚೆ ನಮ್ಮ ಎಕ್ಸಾಮ್ ವೇದ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತುವ ಮುಖಾಂತರ ನೋಟಿಫೈ ಆಗಿರಿ, ನಮ್ಮ ಎಲ್ಲ ವಿಡಿಯೋಗಳನ್ನ ನೋಡಿ. ಹಾಗೂ ನೀವೇನಾದರೂ ಪ್ಲೇಲಿಸ್ಟ್ಗೆ ಹೋದರೆ ಅಲ್ಲಿ ನಮ್ಮ ಎಲ್ಲ ವಿಡಿಯೋಗಳು ನಿಮಗೆ ಸಿಗ್ತವೆ ಆ ಪ್ಲೇಲಿಸ್ಟ್ನಲ್ಲಿ. ಇನ್ನೂ ಹೆಚ್ಚಿನ ವಿಡಿಯೋಗಳು ಮುಂದಿನ ದಿನಗಳಲ್ಲಿ ನಾವು ಬಿಡ್ತಾ ಹೋಗ್ತೇವೆ. ಎಕ್ಸಾಮ್ ವೇದ ಯೂಟ್ಯೂಬ್ ಚಾನಲ್ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು.